ಹೌ ಡು ಬರ್ಡ್ಸ್ ಹಿಯರ್ ದ ಸೌಂಡ್? ಕಿವಿಯಿಂದ ಕೇಳ್ತವೆ. ನಾನು ಹಾಗೆ ಅಂದ್ಕೊಂಡಿದ್ದೆ. ಬಟ್ ದೆನ್ ಐ ರಿಯಲೈಸ್ಡ್ ಬರ್ಡ್ಸ್ ಡೋಂಟ್ ಹ್ಯಾವ್ ಇಯರ್ಸ್. ಐ ವಾಸ್ ಕ್ಯೂರಿಯಸ್. ಆಫ್ಟರ್ ಸ್ಪೆಂಡಿಂಗ್ 0.999 hours on internet, I found the answer that birds hear the sound by their heads. Heads? You heard it right. Mammals, including humans, we have external ears. ಸೊ ಎಕ್ಸ್ಟರ್ನಲ್ ಇಯರ್ ಕೆಲಸ ಏನಪ್ಪ ಅಂತಂದರೆ ಸೌಂಡ್ ಫ್ರೀಕ್ವೆನ್ಸಿನ ಕ್ಯಾಪ್ಚರ್ ಮಾಡೋದು, ಆ ಇನ್ಫಾರ್ಮೇಷನನ್ನು ಬ್ರೈನಿಗೆ ಕಳಿಸೋದು. ಬಟ್ ಬರ್ಡ್ಸ್ ಒಳಗಡೆ ವಿ ಡೋಂಟ್ ಫೈಂಡ್ ಎಕ್ಸ್ಟರ್ನಲ್ ಇಯರ್ಸ್. ದೇ ಹ್ಯಾವ್ ಓನ್ಲಿ ಇನ್ನರ್ ಇಯರ್ ಆ್ಯಂಡ್ ಮಿಡಲ್ ಇಯರ್. ಸೊ ವಾಟ್ ಹ್ಯಾಪನ್ಸ್, ದ ಹೆಡ್ ಆ್ಯಕ್ಟ್ಸ್ ಆಸ್ ಎಕ್ಸ್ಟರ್ನಲ್ ಇಯರ್, ದಟ್ ಈಸ್ ಲೈಕ್ ಆ್ಯಂಟೆನಾ. ಈ ಥರ ಮೂಮೆಂಟ್ಸ್ ಮಾಡೋದ್ರಿಂದ ಬರ್ಡ್ಸ್ ಬ್ರೈನಿಗೆ ಗೊತ್ತಾಗುತ್ತೆ ಸೌಂಡು ಯಾವ ಡೈರೆಕ್ಷನಿಂದ ಬರ್ತಾ ಇದೆ, ಯಾವ ಆ್ಯಂಗಲಿಂದ ಬರ್ತಾ ಇದೆ ಅಂತೇಳಿ. ಅದಕ್ಕೆ ನಾವು ನೋಡೋದು ಮೋಸ್ಟ್ ಆಫ್ ದ ಟೈಮ್ಸ್ ಬರ್ಡ್ಸ್ ಕಂಟಿನ್ಯೂಸ್ಲಿ ನಮ್ಮ ಹೆಡ್ನ ಮೂವ್ ಮಾಡ್ತಾ ಇರುತ್ತೆ. ದಟ್ ಈಸ್ ಇನ್ ಆರ್ಡರ್ ಟು ಕ್ಯಾಪ್ಚರ್ ದ ಸೌಂಡ್ ಫ್ರೀಕ್ವೆನ್ಸಿ ಕಮಿಂಗ್ ಫ್ರಮ್ ಡಿಫರೆಂಟ್ ಆ್ಯಂಗಲ್ಸ್ ಆರ್ ಡಿಫರೆಂಟ್ ಡೈರೆಕ್ಷನ್ಸ್. ದಟ್ ಈಸ್ ಹೌ ಬರ್ಡ್ಸ್ ಹಿಯರ್ ದ ಸೌಂಡ್. ಓಕೆ, if birds hear the sound with their head, then what about the reptiles, snakes? If you know the answer, comment down below. Please follow for more related content.